ವಿಶೇಷವಾಗಿ ನಾಗರಿಕ ಪಂಚಮಿ ಹಬ್ಬ ಇದೆ ಆದರೂ ಕೂಡ ಇವತ್ತು ನಾಗರಿಕ ಪಂಚಮಿಯನ್ನ ಆಚರಿಸುವಂತ ದೇವರು ಅವರಿಗೆ ಅವಕಾಶ ಕೊಟ್ಟರೂ ಸರ್ಕಾರ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿ ಈಗಾಗಲೇ ಹೇಳಿದೆ ನಾನು ಸರ್ಕಾರ ಇಲ್ಲಿ ಯಾಕೆ ಕಣ್ಣು ಮುಚ್ಚಿಕೊಂಡು ಕೂತಿದ್ದಾರೋ ಗೊತ್ತಾಗ್ತಾ ಇಲ್ಲ 19 ದಿನ ಆದರೂ ಇಲ್ಲಿ ಯಾವೇ ಒಂದು ಸರ್ಕಾರದ ಸಚಿವರು ಆಗಿರಬಹುದು ಯಾರೇ ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದು ಇಲ್ಲಿ ಮಾತಾಡೋದಕ್ಕೆ ರೆಡಿ ಇಲ್ಲ ಅದರ ಜೊತೆಗೆ ಇವತ್ತು ಅಧಿಕಾರಿಗಳು ಕೂಡ ಇವತ್ತು ಇದರ ಬಗ್ಗೆ ನಿಷ್ಕಳಜಿಯನ್ನ ತೋರಿಸ್ತಾ ಇದ್ದಾರೆ ಮನ ಜಿಲ್ಲಾಧಿಕಾರಿಗಳು 3 ದಿನದಲ್ಲಿ ಇದನ್ನ ಒಂದು ಸಭೆಯನ್ನ ಕರೆದು ಆದಷ್ಟು ಬೇಗ ನಿರ್ಧಾರವನ್ನ ತಗೋತೀವಿ ಅಂತ ಹೇಳಿದ್ರು ಇನ್ನ ಕೂಡ ಡಿಲೇ ಮಾಡ್ತಾ ಇದ್ದಾರೆ ಈ ಒಂದು ಡಿಲೇ ಮಾಡುತ್ತಿರುವಂತ ಉದ್ದೇಶ ಮೋಸ್ಟ್ಲಿ ಇದನ್ನ ಸರ್ಕಾರಿ ಕಾರ್ಖಾನೆನ ಪ್ರೈವೇಟ್ ಲಿಮಿಟೆಡ್ ಅನ್ನ ಮಾಡುವಂತದ ಉದ್ದೇಶ ಇರಬಹುದೇನೋ ಅಂತ ಹೇಳಿ ನಾನು ಅನಿಸಿಕೆಯನ್ನು ವ್ಯಕ್ತಪಡಿಸ್ತೀನಿ ಜೊತೆಗೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ 19 ದಿನದಿಂದ ಕುಟುಂಬವನ್ನ ಕರ್ಕೊಂಡು ಇಲ್ಲೇ ಜೀವನ ಮಾಡ್ಕೊಂಡು ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಊಟ ಮಾಡ್ಕೊಂಡು ರಸ್ತೆ ಎಲ್ಲ ತಡೆ ಮಾಡಿ ರಸ್ತೆಯಲ್ಲಿ ಊಟ ಮಾಡುವಂತ ಪರಿಸ್ಥಿತಿ ಇವತ್ತು ರೈತರಿಗೆ ಕಾರ್ಮಿಕರಿಗೆ ಬಂದಿದೆ ಅಂತಂದ್ರೆ ನಮ್ಮ ರಾಜ್ಯದ ಪರಿಸ್ಥಿತಿ ಎಲ್ಲಿ ಹೋಗಿದೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಇವತ್ತು ಜನರು ಅರ್ಥ ಮಾಡ್ಕೊಬೇಕಾಗಿದೆ ಇವತ್ತು ನೆರೆಪೀಡಿತ ಪ್ರದೇಶಗಳು ಒಂದ ಕಡೆ ಆದ್ರೆ ಈ ರೈತರ ಸಮಸ್ಯೆ ಕಾರ್ಖಾನೆಯ ಸಮಸ್ಯೆ ಒಂದ ಕಡೆ ಆಗಿದೆ ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಆದಷ್ಟು ಬೇಗ ರೈತರ ಪರವಾಗಿ ಹಾಗೂ ಕಾರ್ಮಿಕರ ಪರವಾಗಿ ಕಣ್ಣನ್ನ ತೆರೆದು ನೋಡಲಿ ಆದಷ್ಟು ಬೇಗ ಈ ಸಮಸ್ಯೆಯನ್ನ ನಾನು ಈಗಾಗಲೇ ಹೇಳಿದೆ 280 ಕೋಟಿ ಸರ್ಕಾರಕ್ಕೆ ದೊಡ್ಡ ಮೊತ್ತ ಅಲ್ಲ ಮನಸ್ಸು ಮಾಡಿದ್ರೆ ಒಂದೇ ದಿನದಲ್ಲೇ ಈ ಸಮಸ್ಯೆನ ಬಗೆಹರಿಸಬಹುದು ಆ ಒಂದು ಕೆಲಸವನ್ನ ನೂತನ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಳ್ತೀನಿ ಮಾಧ್ಯಮದ ಮೂಲಕ ಆದಷ್ಟು ಬೇಗ ನಿಮ್ಮ ಒಳಜಗಳಗಳು ಏನು ಸಚಿವರನ್ನ ಮಾಡೋದು ಬದಲಾಯಿಸೋದು ಮುಖ್ಯಮಂತ್ರಿ ಮಾಡೋದು ಮತ್ತೆ ಅದನ್ನ ಬದಲಾಯಿಸೋದು ಅದರಲ್ಲೇ ಕಾಲ ಕಳಿತಾ ಇದ್ದೀರ ಹೊರತು ಇವತ್ತು ಜನರ ಸಾಮಾನ್ಯ ಜನರ ಜೀವನಕ್ಕೆ ಬೆಲೆ ಕೊಡ್ತಾ ಇಲ್ಲ ಈ ಸರ್ಕಾರ ಆದಷ್ಟು ಬೇಗ ಇವರು ಇದರ ಬಗ್ಗೆ ಎಚ್ಚೆತ್ತುಕೊಂಡು ಈ ಸಚಿವ ಮಂಡಳಿನಾದರೂ ಮಾಡ್ಕೊಳ್ಳ್ರಿ ಅದನ್ನ ಆದಷ್ಟು ಬೇಗ ಅದನ್ನ ವಿಸರ್ಜನೆ ಮಾಡೋದ್ರೂ ಬಹಳ ಒಳ್ಳೆಯದು ಬೇರೆ ಸರ್ಕಾರನಾದರೂ ಬಂದು ಈ ಒಂದು ಬಾಡ ಏನು ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅದನ್ನು ಒದಗಿಸ್ಕೊಡುವಂತ ಕೆಲಸ ನಾವು ಮಾಡ್ತೀವಿ ಇಲ್ಲ ರಾಜ್ಯಪಾಲರು ಮಾಡ್ತಾರೆ ನಿಮ್ಮ ಕೈಲಾಗಿಲ್ಲ ಅಂತಂದ್ರೆ ಸರ್ಕಾರ ವಿಸರ್ಜನೆ ಮಾಡಿ ಹೋಗೋದು ಬಹಳ ಒಳ್ಳೆಯದು ದಿನ ಒಂದು ಕುರಿ ಸಚಿವರ ಪರವಾಗಿ ಸಚಿವ ಗಿರಿಗೋಸ್ಕರ ಜಗಳ ಮಾಡ್ಕೊಳ್ಳೋದು ಬಿಟ್ಟು ಅದಕ್ಕೆ ಕಾಲಹರಣ ಮಾಡೋದನ್ನು ಬಿಟ್ಟು ಮೂರನೇ ಬರ್ತಾ ಇದೆ ಅದಕ್ಕೆ ಒಂದು ಕ್ರಮಗಳನ್ನು ತಗೊಳ್ಳ್ರಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ದುರಂತ ಸಮಸ್ಯೆ ಆಗಿರುವಂತ ನೆರೆ ಪೀಡಿತ ಪ್ರದೇಶಗಳಿಗೆ ರೈತರಿಗೆ ಆದಂತ ಅನ್ಯಾಯಕ್ಕೆ ಇನ್ನ ಯಾವುದೇ ಕೂಡ ಪರಿಹಾರ ಸಿಗಲಿಲ್ಲ ಆ ಪರಿಹಾರ ನೀಡುವಲ್ಲಿ ಸರ್ಕಾರ ಗಮನ ಹರಿಸಲಿ ಅದರ ಜೊತೆಗೆ ಇವತ್ತೇನು ಕಾರ್ಮಿಕರು ರೈತರು ಇಲ್ಲಿ ಮುಧೋಳಲ್ಲಿ ನಮ್ಮ ಸಕ್ಕರೆ ಕಾರ್ಖಾನೆಗೋಸ್ಕರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆನೂ ಕೂಡ ಕಾಳಜಿಯನ್ನು ಹಾಕುವಂತದನ್ನ ಸರ್ಕಾರ ಮಾಡಲಿ ಅಂತೇಳಿ ಮಾಧ್ಯಮದ ಮೂಲಕ ಕೇಳಲು ಬಯಸ್ತೀನಿ ಹಬ್ಬ ಹರಿದಿನಗಳು ಬಂದ್ವಲ್ಲ ಅಯ್ಯೋ ಸ್ಕೂಲ್ಗಳು ಆರಂಭವಾದ್ವಲ್ಲ ಅಯ್ಯೋ ಮದುವೆ ಮುಂಜವೆ ಕೂಡ ಬಂದ್ವಲ್ಲ ಪಾರ್ಟಿ ಫಂಕ್ಷನ್ ಕೂಡ ಆರಂಭವಾದ್ವಲ್ಲ ನಾನು ಆಫೀಸಿಗೆ ಹೋಗ್ಲಿಕ್ಕೆ ಒಳ್ಳೆ ಯೂನಿಫಾರ್ಮ್ ಹೊಲಿಸಬೇಕು ಯೂನಿಫಾರ್ಮ್ ನೀಟ್ ಆಗಿ ಫಿಟ್ ಆಗಿರಬೇಕು ನೋಡಕ್ಕೆ ಚೆನ್ನಾಗಿರಬೇಕು ಇವು ಎಲ್ಲವೂ ಒಂದೇ ಕಡೆ ಸಿಗಬಹುದಾ ಹಾಗಾದ್ರೆ ಯಾಕೆ ತಡ ಜೂಮ್ ಆಪರೇಲ್ಸ್ ಗಾರ್ಮೆಂಟ್ಸ್ ಅಂಡ್ ಟೆಕ್ಸ್ಟೈಲ್ಸ್ ಹೋಲ್ಸೇಲ್ ಮಾರ್ಕೆಟ್ ಬನ್ನಿ ಅಲ್ಲೇ ಹೋಗೋಣ ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರಿಗೂ ಬೇಕಾದ ಎಲ್ಲ ವೆರೈಟಿ ಬಟ್ಟೆಗಳು ಈ ಒಂದೇ ಮಾರ್ಕೆಟ್ ನಲ್ಲಿ ನಮಗೆ ದೊರೆಯುತ್ತದೆ ಅಷ್ಟೇ ಅಲ್ಲದೆ ಇದೇ ಮಳಿಗೆಯಲ್ಲಿ ನಮಗೆ ಬ್ಲಾಂಕೆಟ್ಸ್ ಬೆಡ್ ಶೀಟ್ ಸ್ಕೂಲ್ ಬ್ಯಾಗ್ ಕಾಲೇಜ್ ಬ್ಯಾಗ್ ಆಫೀಸ್ ಬ್ಯಾಗ್ ಮಾಡರ್ನ್ ಬ್ಯಾಗ್ಸ್ಗಳು ಸಿಗುತ್ತವೆ ಯಾವುದೇ ಸೀಸನ್ ಇದ್ರೂ ಎಲ್ಲ ಕಾಲಕ್ಕೂ ಅವಶ್ಯಕವಿರುವ ಎಲ್ಲ ವಸ್ತುಗಳನ್ನ ನಾವಿಲ್ಲಿ ಕಾಣಬಹುದು ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಬಟ್ಟೆಗಳು ಮಾತ್ರವಲ್ಲದೆ ಬ್ಯಾಗ್ಸ್ ಹಾಗೂ ಯೂನಿಫಾರ್ಮ್ಗಳು ಕೂಡ ದೊರೆಯುತ್ತವೆ ಇಲ್ಲಿ ಮತ್ತೊಂದು ವಿಶೇಷವೆಂದರೆ ಇಲ್ಲಿನ ಗಾರ್ಮೆಂಟ್ಸ್ನಲ್ಲಿ ಬಟ್ಟೆ ಮತ್ತು ಬ್ಯಾಗ್ಗಳನ್ನು ಸ್ಟಿಚ್ ಮಾಡಿ ಕೊಡುತ್ತಾರೆ ಅಷ್ಟೇ ಅಲ್ಲದೆ ಆರ್ಡರ್ ಕೊಟ್ಟು ಕೂಡ ನಮಗೆ ಬೇಕಾದ ಯೂನಿಫಾರ್ಮ್ ಬ್ಯಾಗ್ ಮತ್ತು ಬಟ್ಟೆಗಳನ್ನ ನಮಗೆ ಬೇಕಾದ ರೀತಿಯಲ್ಲಿ ರೆಡಿ ಮಾಡಿಸಬಹುದಾಗಿದೆ ಹಾಗಾದ್ರೆ ತರಾಯಕ್ಕೆ ಜೂಮ್ ಅಪ್ರೆಲ್ಸ್ಗೆ ಒಮ್ಮೆ ಭೇಟಿ ಕೊಡಿ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ